ದಿಗಂತ ಐಂದ್ರಿತಾಗೆ ಪ್ರಶ್ನೆಗಳ ಸುರಿಮಳೆಯನ್ನ ಅಗೈತಾ ಇದ್ದಾರೆ ಸಿಸಿಬಿ ಅಧಿಕಾರಿಗಳು ಐಂದ್ರಿತಾಗೆ ಅಂಜುಮಾಲ ಅವರಿಂದ ವಿಚಾರಣೆ ನಡೆಯತಾ ಇದೆ ಈ ಸಂದರ್ಭದಲ್ಲಿ ಡ್ರಗ್ಸ್ ಪೆಡ್ಲರ್ ಗಳ ಬಗ್ಗೆ ಐಂದ್ರಿತಾಗೆ ಪ್ರಶ್ನೆಯನ್ನ ಅಂಜುಮಾಲ ಅವರು ಕೇಳ್ತಾ ಇದ್ದಾರೆ ಇಲ್ಲಿ ಪ್ರತೀಕ್ಷಟಿ ಮತ್ತೆ ವೈಭವ್ ಜೈ ನಿಮಗೆ ಪರಿಚಯನ ಇಬ್ರು ಒಂದೇ ಬಾರಿ ಪಾರ್ಟಿಗಳಲ್ಲಿ ಸಿಕ್ಕಿದ್ರು ಅಂತ ಹೇಳಿಬಿಟ್ಟು ಆನ್ಸರ್ ಅನ್ನು ಮಾಡ್ತಾ ಇದ್ದಾರೆ ಐಂದ್ರಿತಾ ಅಂತ ಗೊತ್ತಾಗಿದೆ ಈಗ 11:10 ಕ್ಕೆ ಸರಿಯಾಗಿ ವಿಚಾರಣೆಗೆ ಇವರು ಹಾಜರಾಗಿರೋದು ಸಿಸಿಬಿ ಕಚೇರಿ ಒಳಗಡೆ ಹೋಗಿರೋದು ಒಂದಿಷ್ಟು ಸಾಕ್ಷ್ಯಗಳನ್ನು ಇಟ್ಕೊಂಡು ವಿಡಿಯೋಸ್ ಇರಬಹುದು ಫೋಟೋಸ್ ಎಲ್ಲ ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ರು ಸಿಸಿಬಿ ಅಧಿಕಾರಿಗಳು ಇವರನ್ನ ವಿಚಾರಣೆಗೆ ಕರೆಸೋಕು ಮುಂಚೆ ಸೋ ಅನಿಟಲ್ ಇವಾಗ ಒಂದಿಷ್ಟು ಹೆಸರುಗಳನ್ನು ಪ್ರಸ್ತಾಪ ಮಾಡಿ ಫೋಟೋಸ್ ತೋರಿಸಿ ವಿಡಿಯೋಸ್ ಎಲ್ಲ ತೋರಿಸ್ಬಿಟ್ಟು ಅದರ ಮೇಲೆ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ ಆ ಟೈಮ್ನಲ್ಲಿ ಅವರು ಕೇಳಿರೋದು ನಿಮಗೆ ಪ್ರತೀಕ್ ಶೆಟ್ಟಿ ವೈಭವ್ ಜೈನ್ ಪರಿಚಯ ಇದೆಯಾ ಅಂತ ಇಬ್ರು ಒಂದ ಸರಿ ಪಾರ್ಟಿಲ್ ಸಿಕ್ಕಿದ್ರು ಅಂತ ಆದ್ರೆ ಡ್ರಗ್ಸ್ ಕೂ ನಮಗೂ ಸಂಬಂಧ ಇಲ್ಲ ಅಂತ ಐಂದ್ರಿತ ಈ ಸಂದರ್ಭದಲ್ಲಿ ಆನ್ಸರ್ ಅನ್ನು ಮಾಡಿದಾರಂತೆ ಇನ್ನು ಆಫಾನ ಕೊಟ್ಟಂತ ಪಾರ್ಟಿಗಳಿಗೆ ಅಷ್ಟೇ ನಾವು ಹೋಗ್ತಾ ಇದ್ವಿ ಆಫಾನ ನೀಡದ ಪಾರ್ಟಿಗಳಿಗೆ ನಾವು ಹೋಗಿಲ್ಲ ಪಾರ್ಟಿಗೆ ಹೋಗಿದ್ವಿ ಆದ್ರೆ ಡ್ರಗ್ಸ್ ಬಗ್ಗೆ ನಮಗೆ ಗೊತ್ತಿಲ್ಲ ಅಂತ ಹೇಳಿದಾರಂತೆ ಇನ್ನು ಮುಖ್ಯವಾಗಿ ಇಲ್ಲಿ ಕ್ಯಾಸಿನೋಗೆ ಹೋಗಿದ್ರಾ ಅಂತ ಅಂಜುಮಾಲ ಪ್ರಶ್ನೆಯನ್ನ ಮಾಡಿದ್ದಾರೆ ಆ ಟೈಮ್ನಲ್ಲಿ ಅವರು ಹೇಳಿರೋದು ನನ್ನ ಸಿನಿಮಾ ಪ್ರಮೋಷನ್ಗೆ ಒಂದ್ಸಲ ಹೋಗಿದ್ವಿ ಮತ್ತೊಮ್ಮೆ ಪಾರ್ಟಿಗೆ ಹೋಗಿದ್ವಿ ಅಂತ ಮಾಹಿತಿಯನ್ನ ಕೊಟ್ಟಿದ್ದಾರಂತೆ ಇನ್ನು ಕೂಡ ವಿಚಾರಣೆ ಮುಂದುವರೆದಿದೆ ಸಾಕಷ್ಟು ಪ್ರಶ್ನೆಗಳನ್ನು ಅಧಿಕಾರಿಗಳು ಕೇಳ್ತಾ ಇದ್ದಾರೆ ಸೋಇಲಿ ಡ್ರಗ್ ಪೆಡ್ಲರ್ಗಳು ಅಂತ ಏನು ಆರೋಪ ಹೊತ್ತಿದ್ದಾರೆ ಅವರು ನಿಮಗೆ ಪರಿಚಯನ ಅಂತ ಹೇಳಿಬಿಟ್ಟು ಐಂದ್ರಿತಾಗೆ ಅಂಜುಮಾಲ ಅವರು ಪ್ರಶ್ನೆಯನ್ನ ಮಾಡಿರೋದು ಮತ್ತೆ ಈ ಕ್ಯಾಸಿನೋಗೆ ಹೋಗಿದ್ರಲ್ಲ ಯಾಕಂದ್ರೆ ಆ ವಿಡಿಯೋಗಳೇ ಹೇಳ್ತಾ ಇದೆ ಸೋ ಇಲ್ಲಿ ಐಂದ್ರಿತಾರೆ ಹೋಗಿದ್ರು ಅಂತ ನನಗೆ ಇನ್ವಿಟೇಷನ್ ಬಂದಿದೆ ನಾನು ಹೋಗ್ತಾ ಇದೀನಿ ನೀವು ಬನ್ನಿ ಅಂತ ಹೇಳಿಬಿಟ್ಟು ಅವರದೇ ಸೋಶಿಯಲ್ ಮೀಡಿಯಾದಲ್ಲಿ ಅವರ ಅಕೌಂಟ್ ಅಲ್ಲೆಲ್ಲ ಶೇರ್ ಮಾಡ್ಕೊಂಡಿದ್ರು ಆ ಎಲ್ಲ ವಿಡಿಯೋಗಳನ್ನು ಇಟ್ಕೊಂಡು ಫೋಟೋಸ್ ಗಳನ್ನು ಇಟ್ಕೊಂಡು ಅವರು ಪ್ರಶ್ನೆಯನ್ನ ಮಾಡ್ತಿರೋದು ಈ ಟೈಮ್ನಲ್ಲಿ ಹೌದು ಹೋಗಿದ್ವಿ ಒಂದು ಸಲ ನನ್ನ ಸಿನಿಮಾ ಪ್ರಮೋಷನ್ ಗೆ ಹೋಗಿದ್ದಿದ್ದು ಇನ್ನೊಂದ ಸಲ ಪಾರ್ಟಿಗೆ ಅಂತ ಹೋಗಿದ್ವಿ ಬಟ್ ಪಾರ್ಟಿಗೆ ಇನ್ವಿಟೇಷನ್ ಇದ್ರೆ ಮಾತ್ರ ನಾವು ಹೋಗ್ತಾ ಇದ್ದಿದ್ದು ಅದರ್ವೈಸ್ ಇನ್ವಿಟೇಷನ್ ಇಲ್ಲ ಅಂದ್ರೆ ಅಂತ ಪಾರ್ಟಿಗಳಲ್ಲಿ ನಾವು ಅಟೆಂಡ್ ಆಗ್ತಿರಲಿಲ್ಲ ಅಂತ ಅವರು ಹೇಳಿದ್ದಾರೆ ಸಾಕಷ್ಟು ಪಾರ್ಟಿಗಳಲ್ಲಿ ಇಬ್ರು ಕೂಡ ಅಟೆಂಡ್ ಆಗಿದ್ದಾರೆ ಅಂತ ಸಿಸಿಬಿ ಅಧಿಕಾರಿಗಳಿಗೆ ಯಾವಾಗ ಮಾಹಿತಿ ಸಿಕ್ತು ಅದಕ್ಕೆ ಪೂರಕ ಅನ್ನುವಂತೆ ಫೋಟೋಸ್ ವಿಡಿಯೋಸ್ ಯಾವಾಗ ಲಭ್ಯವಾಯಿತು ಅದನ್ನೆಲ್ಲ ಹಿಡ್ಕೊಂಡೆ ಇವಾಗ ಪ್ರಶ್ನೆಗಳನ್ನು ಕೇಳ್ತಾ ಇರೋದು ಮತ್ತೆ ಯಾರ್ಯಾರು ಪರಿಚಯ ಇದ್ದಾರೆ ಅಂತ ಪರ್ಟಿಕ್ಯುಲರ್ ಆಗಿ ಹೆಸರುಗಳನ್ನು ಕೇಳಿ ಕ್ವೆಶ್ಚನ್ಸ್ ಗಳನ್ನು ಕೇಳ್ತಾ ಇದ್ದಾರೆ ಇನ್ನು ಸ್ಯಾಂಡಲ್ವುಡ್ ನಟ ನಟಿಯ ವಿಚಾರಣೆ ಹಿನ್ನೆಲೆಯಲ್ಲಿ ಐಂದ್ರಿತಾ ರೇ ಹಾಗೆಯೇ ದಿಗಂತ್ ಅವರದು ಒಂದು ಹಂತದ ವಿಚಾರಣೆ ಮುಕ್ತಾಯ ಆಗಿದೆ ಅಂತ್ಯವಾಗಿದೆ ಅಂತ ಗೊತ್ತಾಗಿದೆ ಈಗಾಗಲೇ ಸಿಸಿಬಿ ಕಚೇರಿಗೆ ಹಿರಿಯ ಅಧಿಕಾರಿಗಳು ಆಗಮಿಸಿದ್ದಾರೆ ಅದರಲ್ಲೂ ಜಂಟಿ ಪೊಲೀಸ್ ಆಯುಕ್ತ ಸಿಸಿಬಿಯ ಜಂಟಿ ಪೊಲೀಸ್ ಆಯುಕ್ತ ಸಂದೀಪ್ ಪಾಟೀಲ್ ಅವರು ಬಂದಿದ್ದಾರೆ ಡಿಸಿಪಿಗಳಾದ ರವಿಕುಮಾರ್ ಹಾಗೆಯೇ ಬಸವರಾಜ್ ಅಂಗಡಿ ಕೂಡ ಭೇಟಿಯನ್ನು ಕೊಟ್ಟಿದ್ದಾರೆ ವಿಚಾರಣೆಯ ಪೂರ್ಣ ಮಾಹಿತಿಯನ್ನು ಅಧಿಕಾರಿಗಳು ಪಡ್ಕೊಳ್ತಾ ಇದ್ದಾರೆ ಇದೊಂದು ಹೈ ಪ್ರೊಫೈಲ್ ಕೇಸ್ ಮತ್ತೆ ಸೆಲೆಬ್ರಿಟೀಸ್ ಇನ್ವಾಲ್ವ್ಮೆಂಟ್ ಕೂಡ ಇದರಲ್ಲಿ ಇದೆ ಅಂತ ಇರೋದ್ರಿಂದಲೇ ಸಾಕಷ್ಟು ಚರ್ಚೆಗೀಡಾಗಿದೆ ಈ ಒಂದು ವಿಚಾರ ಡ್ರಗ್ಸ್ ಜಾಲ ಅಂತಂದ್ರೆ ಅದೇನೋ ಸಣ್ಣ ಕೇಸ್ ಅಂತೂ ಖಂಡಿತವಾಗ್ಲೂ ಅಲ್ವೇ ಅಲ್ಲ ಮತ್ತೆ ಇಲ್ಲಿ ವಿಚಾರಣೆಗೆ ಯಾರೆಲ್ಲ ಬರ್ತಾ ಇದ್ದಾರೆ ಅವರೆಲ್ಲ ಸಮಾಜದಲ್ಲಿ ಗುರುತಿಸಿಕೊಂಡಿರೋರು ಸೆಲೆಬ್ರಿಟೀಸ್ ಗಳು ಹಾಗಾಗಿ ವಿಚಾರಣೆ ಸಂದರ್ಭದಲ್ಲಿ ಏನೆಲ್ಲ ಅಧಿಕಾರಿಗಳು ಪ್ರಶ್ನೆ ಕೇಳಿದ್ದಾರೆ ಮತ್ತೆ ಇದಕ್ಕೆ ಪ್ರಶ್ನೆ ಕೇಳಿದಂತ ಟೈಮ್ ನಲ್ಲಿ ದಿಗಂತ್ ಐಂದ್ರಿತಾರೆ ಏನೆಲ್ಲ ಆನ್ಸರ್ ಕೊಟ್ಟಿದ್ದಾರೆ ಅದನ್ನೆಲ್ಲ ಈಗ ಇನ್ಫರ್ಮೇಷನ್ ಪಡ್ಕೊಳ್ತಾ ಇದ್ದಾರೆ ಅಧಿಕಾರಿಗಳು ಸ್ಥಳಕ್ಕೆ ಬಂದು ವಿಚಾರವಾಗಿ ಮತ್ತಷ್ಟು ಇನ್ಫಾರ್ಮೇಶನ್ ಕೊಡ್ತಾರೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಮಂಜುನಾಥ್ ಮಂಜುನಾಥ್ ಒಂದು ಹಂತದ ವಿಚಾರಣೆ ಅಂತ್ಯವಾಗಿದೆ ಅಂತ ಗೊತ್ತಾಗಿದೆ ಬಟ್ ಇನ್ನೂ ಕೂಡ ವಿಚಾರಣೆ ಕಂಟಿನ್ಯೂ ಆಗುವಂತ ಚಾನ್ಸಸ್ ಮ್ಯಾಕ್ಸಿಮಮ್ ಇರೋದು ಸೋ ಫಾರ್ ಏನೆಲ್ಲ ಕ್ವೆಶ್ಚನ್ಸ್ ಗಳನ್ನ ಕೇಳಿದ್ದಾರಂತೆ ಏನೆಲ್ಲ ಆನ್ಸರ್ ಗಳನ್ನ ಇವರಿಬ್ರು ಹೇಳಿದ್ದಾರೆ ಏನ್ ಇನ್ಫಾರ್ಮೇಶನ್ ಸಿಗ್ತಾ ಇದೆ ಮಂಜುನಾಥ್ ಶರ್ಮಿತಾ ಈಗಾಗಲೇ ಒಂದೂವರೆ ಗಂಟೆಗಳಿಂದಲೂ ಕೂಡ ನಟಿ ನಟಿ ಮತ್ತು ನಟ ಇಬ್ಬರನ್ನು ಕೂಡ ಅಷ್ಟೇ ಸಿಸಿಬಿ ಅಧಿಕಾರಿಗಳು ವಿಚಾರಣೆಗೆ ಒಳಪಡಿಸಿದ್ದಾರೆ ಅದರಲ್ಲೂ ಕೂಡ ಐಂದ್ರಿತಾ ರೈ ಏನಿದೆ ಆಕೆಯನ್ನು ಕೂಡ ಅಷ್ಟೇ ಅಂಜುಮಾಲ್ ಅವರು ಸುಮಾರು ಒಂದೂವರೆ ಗಂಟೆಗಳ ಕಾಲ ವಿಚಾರಣೆ ಮಾಡಿದ್ರು ಇನ್ನೊಂದು ಕಡೆ ನಟ ದಿಗಂತ್ ಅವರನ್ನು ಪುನೀತ್ ಇನ್ಸ್ಪೆಕ್ಟರ್ ಇದ್ದಾರೆ ಅವರು ಕೂಡ ಅಷ್ಟೇ ಸುಮಾರು ಒಂದೂವರೆ ಗಂಟೆಗಳ ಕಾಲ ವಿಚಾರಣೆ ಮಾಡಿದ್ರು ಇದಕ್ಕೂ ಮೊದಲು ನಟ ದಿಗಂತ್ ಅವರು ಸಿಸಿಬಿ ಕಚೇರಿಗೆ ಬಂದಂತ ತಕ್ಷಣ ಒಂದು 10 ನಿಮಿಷಗಳ ಕಾಲ ಅವರಿಗೆ ರಿಲೀಫ್ ಮಾಡೋದಕ್ಕೆ ಬಿಟ್ಟರು ತದನಂತರ ಅವರ ಮೊಬೈಲ್ ಏನು ಬಳಕೆ ಮಾಡ್ತಿದ್ರು ಆ ಒಂದು ಮೊಬೈಲನ್ನು ತೆಗೆದುಕೊಂಡಂತ ಇನ್ಸ್ಪೆಕ್ಟರ್ ಪುನೀತ್ ಅವರು ಸುಮಾರು 20 ನಿಮಿಷಗಳ ಕಾಲ ಮೊಬೈಲನ್ನು ಪರಿಶೀಲನೆ ಮಾಡಿದ್ರು ಯಾಕಂದ್ರೆ ಮೊಬೈಲ್ನಲ್ಲಿ ಏನಾದರೂ ಸಮ್ ಟೆಕ್ನಿಕಲ್ ಎವಿಡೆನ್ಸ್ ಏನಾದರೂ ಇದೆಯಾ ಏನು ಅನ್ನೋದ್ರ ಬಗ್ಗೆ ಕೂಡ ಅಷ್ಟೇ ಅವರು ಪರಿಶೀಲನೆ ಮಾಡಿದ್ರು 20 ನಿಮಿಷಗಳ ಕಾಲ ತನಿಖಾಧಿಕಾರಿಗಳ ಮುಂದೆ ಸುಮ್ಮನೆ ಕೂತಿದ್ದಂಥ ದಿಗಂತ್ ತದನಂತರ ಒಂದು ಪ್ರಶ್ನೆಗಳ ಸುರಿಮಳೆಯನ್ನು ಇನ್ಸ್ಪೆಕ್ಟರ್ ಪುನೀತ್ ಮಾಡಿದ್ರು ಅದರಲ್ಲೂ ಪ್ರಮುಖವಾಗಿ ನೀವು ಇತ್ತೀಚಿನ ದಿನಗಳಲ್ಲಿ ಯಾವ ಒಂದು ಪಾರ್ಟಿಗಳಿಗೆ ಹೋಗಿದ್ರಿ ಒಂದು ವೇಳೆ ಪಾರ್ಟಿಗಳಿಗೆ ಹೋಗ್ತಾ
ಅಂದ್ರೆ ನಿಮ್ಮನ್ನ ಯಾರಾದರೂ ಇನ್ವೈಟ್ ಮಾಡ್ತಾ ಇದ್ರಾ ಅಥವಾ ನೀವೇ ಸ್ವಂತ ಹಣದಲ್ಲಿ ಏನಾದರೂ ಪಾರ್ಟಿಗಳಿಗೆ ಹೋಗ್ತಾ ಇದ್ರಾ? ನೀವು ಕೊಲಂಬೋಗೆ ಹೋಗಿ ಅಲ್ಲಿ ಪಾರ್ಟಿಗಳಲ್ಲಿ ಹೋಗಿ ಸೇರ್ತಿದ್ರಲ್ಲ, ಅಲ್ಲಿ ಪ್ರಮುಖವಾಗಿ ನಿಮ್ಮನ್ನ ಯಾರು ಇನ್ವೈಟ್ ಮಾಡ್ತಿದ್ರು? ಹೀಗೆ ಕೆಲವೊಂದು ಸುಮಾರು 20ರಿಂದ 25 ಪ್ರಶ್ನೆಗಳನ್ನು ನಟ ದಿಗಂತ್ ಅವರಿಗೆ ಪುನೀತ್ ಅವರು ಕೇಳಿದ್ದಾರೆ. ಅದರಲ್ಲಿ ಈ ಒಂದು ಪಾರ್ಟಿಗಳ ರಿಲೇಟೆಡ್ ಆಗಿ ಬಂದಂತ ವೇಳೆಯಲ್ಲಿ ಸರಾಗವಾಗಿ ಉತ್ತರವನ್ನು ಕೊಟ್ಟಿದ್ದಾರೆ. ಯಾಕಂದ್ರೆ ಹಿಂದೆ ಅವರು ಇಂತ ಪಾರ್ಟಿಗೆ ಹೋಗಿದ್ದೆ, ನಾನು ನನ್ನ ಹೆಂಡತಿ ಇಬ್ರು ಕೂಡ ಪಾರ್ಟಿಗೆ ಹೋಗಿದ್ವಿ, ಜೊತೆಗೆ ನನ್ನ ಸ್ನೇಹಿತರು ಅಂತ ಅವರು ಬಂದಿದ್ರು. ಹೀಗೆ ಪ್ರತಿಯೊಂದಕ್ಕೂ ಕೂಡ ಉತ್ತರವನ್ನು ಕೊಟ್ಟರು. ಮತ್ತು ಶಿವಪ್ರಕಾಶ್ಗೂ ನಿಮಗೂ ಏನು ಸಂಬಂಧ ಅನ್ನುವಂಥ ಪ್ರಶ್ನೆಯನ್ನು ಕೂಡ ತನಿಖಾಧಿಕಾರಿಗಳು ಮಾಡಿದ್ರು. ಆ ಒಂದು ಸಂದರ್ಭದಲ್ಲಿ ಶಿವಪ್ರಕಾಶ್ ಕೂಡ ಅಷ್ಟೇ, ನಮ್ಮ ಒಂದು ಫಿಲಿಂ ಫೀಲ್ಡ್ನಲ್ಲಿ ಎಲ್ಲರಿಗೂ ಕೂಡ ಚಿರಪರಿಚಿತರು, ಅದರಂತೆ ನಮಗೂ ಕೂಡ ಪರಿಚಯ ಆದರು. ಒಂದಿಷ್ಟು ಪಾರ್ಟಿಗಳಿಗೆ ಹೋದಂಥ ವೇಳೆಯಲ್ಲಿ ಅವರು ಕೂಡ ಅವ್ರಿಗೆ ಬಂದಿದ್ರು, ಜೊತೆಗೆ ಅವ್ರ ಜೊತೆ ನಾವು ಫೋಟೋಗಳನ್ನು ತೆಗೆಸ್ಕೊಂಡಿದ್ವಿ ಅಂತಲೇ ಹೇಳಿದ್ದಾರೆ. ಜೊತೆಗೆ ಅಂದ್ರಿತಾ ರೈ ಕೂಡ ಅಷ್ಟೇ, ಕೆಲವೊಂದು ಇದೇ ಒಂದು ವಿಚಾರವಾಗಿ ಆಕೆ ಕೂಡ ಅಷ್ಟೇ ಪಾರ್ಟಿಗಳ ರಿಲೇಟೆಡ್ ಆಗಿ ಕೆಲವೊಂದು ಪ್ರಶ್ನೆಗಳಿಗೆ ಆಕೆ ಕೂಡ ಯಾವುದೇ ರೀತಿಯಾದಂಥ ಒಂದು ತಡಬಾಯಿಸದೆ ನೇರವಾಗಿ ಉತ್ತರವನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಅಧಿಕಾರಿಗಳಿಗೆ ಬೇಕಾಗಿರುವಂಥದ್ದು ಡ್ರಗ್ಸ್ ಸೇವನೆ ವಿಚಾರವಾಗಿ, ಯಾಕಂದರೆ ಪಾರ್ಟಿಗಳಲ್ಲಿ ಕೆಲವೊಂದು ಡ್ರಗ್ಸನ್ನು ಸೇವನೆ ಮಾಡ್ತಿದ್ರು, ಫೆಡ್ಲರ್ಗಳ ಮುಖಾಂತರವಾಗಿ ಡ್ರಗ್ಸ್ ಅಲ್ಲಿಗೆ ಸರಬರಾಜು ಆಗ್ತಿತ್ತು ಅಂತ ಏನು ಬಂದಿತ್ತು, ಅದರ ರಿಲೇಟೆಡ್ ಆಗಿ ಎನ್ಕ್ವೈರಿ ಮಾಡಿದಂಥ ಸಂದರ್ಭದಲ್ಲಿ ನಟ ಮತ್ತು ನಟಿ ಇಬ್ಬರೂ ಕೂಡ ಅಷ್ಟೇ ಯಾವುದೇ ಮಾಹಿತಿಯನ್ನು ಬಿಟ್ಕೊಟ್ಟಿಲ್ಲ. ಅಂದರೆ ನಮಗೆ ಈ ಒಂದು ಡ್ರಗ್ಸ್ಗೂ ನಮಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ, ನಾವು ಯಾವುದೇ ರೀತಿಯ ಡ್ರಗ್ಸನ್ನು ಸೇವನೆ ಮಾಡಿಲ್ಲ ಅನ್ನೋಂಥ ಮಾತನ್ನು ಹೇಳಿದ್ರು. ಈ ಒಂದು ಸಮಯಕ್ಕೆ ಸರಿಯಾಗಿ ಸಿ ಸಿ ಬಿಯ ಮುಖ್ಯಸ್ಥರಾದಂಥ ಸಂದೀಪ್ ಪಾಟೀಲ್ ಅವರು ಕೂಡ ಈಗಾಗಲೇ ಸಿ ಸಿ ಬಿ ಕಚೇರಿಗೆ ಬಂದರು. ಸಂದೀಪ್ ಪಾಟೀಲ್ ಅವರು ಯಾವಾಗ ಕಚೇರಿಗೆ ಬಂದರು, ಆಗ ಒಂದು ಪ್ರಾಥಮಿಕ ಹಂತದ ಒಂದು ತನಿಖೆಯನ್ನು ಮುಕ್ತಾಯ ಮಾಡಿದಂಥ ಇಬ್ಬರು ಇನ್ಸ್ಪೆಕ್ಟರ್ಗಳು ಈಗ ಸಿ ಸಿ ಬಿ ಆಯುಕ್ತರಿಗೆ ಈ ಪ್ರೈಮರಿ ಇನ್ವೆಸ್ಟಿಗೇಷನ್ ಏನು ಮಾಡಿದ್ವಿ, ಆ ಒಂದು ಇನ್ವೆಸ್ಟಿಗೇಷನಲ್ಲಿ ಅವರು ಏನೆಲ್ಲ ಮುಂದಿನ ಹಂತದ ಒಂದು ಇನ್ವೆಸ್ಟಿಗೇಷನ್ ಯಾವ ರೀತಿ ಇರುತ್ತೆ ಅನ್ನೋದರ ಬಗ್ಗೆ ಮಾತುಕತೆಯನ್ನು ಈಗಾಗಲೇ ನಡೆಸ್ತಾ ಇದ್ದಾರೆ. ಬಹುತೇಕ ಇನ್ನೊಂದು 15-20 ನಿಮಿಷಗಳ ಕಾಲ ಪ್ರೈಮರಿ ಇನ್ವೆಸ್ಟಿಗೇಷನ್ನ ಮಾಹಿತಿಯನ್ನು ಮೇಲಧಿಕಾರಿಗಳಿಗೆ ಕೊಟ್ಟಂಥ ಬಳಿಕ ಅವರು ಇನ್ನೊಂದಷ್ಟು ಗೈಡ್ಲೈನ್ಸನ್ನು ಕೊಡ್ತಾರೆ, ಇನ್ನೊಂದಷ್ಟು ಸಾಕ್ಷಿಗಳನ್ನು ಕೂಡ ಅಲ್ಲಿಟ್ಟು ಇದರ ಒಂದು ವಿಚಾರವಾಗಿ ಕೂಡ ಅಷ್ಟು ಇನ್ವೆಸ್ಟಿಗೇಷನ್ ಮಾಡುವಂತ ಒಂದು ಸೂಚನೆಯನ್ನು ಕೂಡ ಕೊಡ್ತಾರೆ. ಆ ಒಂದು ಸೂಚನೆಯಂತೆ ಇನ್ವೆಸ್ಟಿಗೇಷನ್ ಇನ್ನೂ ಮುಂದುವರಿಯುತ್ತೆ. ಶರ್ಮಿತಾ, ಥ್ಯಾಂಕ್ ಯು ಮಂಜುನಾಥ್, ಆಮೇಲೆ ಇನ್ಫಾರ್ಮೇಶನ್ಗೆ.